ಹೇಳು, ನೀನ್ ಇಲ್ಲಿಗೆ ಬರೋ ಹಾಗೆ ಮಾಡಿದ್ದೇನು? ಮೇಡಮ್, ನಿಮ್ ಮುಂದೆ ಒಂದು ಬೇಡಿಕೆ ಇಟ್ಕೊಂಡು ಬಂದಿದ್ದೀನಿ. ಹಳೆ ಸ್ನೇಹಿತನ ಹೆಂಡತಿ ಅಂತ ಮಾತ್ರ ನೋಡಿ, ಹಳೆ ದ್ವೇಷ ಸಾಧಿಸ್ಬೇಡಿ. ಅಮ್ಮ ಹೋದ್ಮೇಲೆ ನರಹರಿ ಚಿಕ್ಕಪ್ಪ ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಈಗ ಅವರು ಇಲ್ಲ. ಯು ಆರ್ ನಾಟ್ ಬಾದರ್ಡ್ ಅಲ್ವಾ? ಯು ಮೀನ್ ಟು ಸೇ ಐ ಆಮ್ ರೆಸ್ಪಾನ್ಸಿಬಲ್ ಫಾರ್ ಆಲ್ ದೀಸ್ ಥಿಂಗ್ಸ್? ನರಹರಿ ಮನೆ ಬಿಟ್ಟು ಹೋಗಿದ್ದು ಅವನು ಮುಟ್ಟಾಳ್ತಂದಿಂದ, ಅದಕ್ಕೆ ನನ್ನನ್ನು ದೂರೋದು ಬೇಡ. ನೀವು ಮನ್ಸು ಮಾಡಿದ್ರೆ ತಡಿಬೋದಿತ್ತಲ್ಲಪ್ಪ. ಯಾವುದನ್ನು ತಡಿಬೋದಿತ್ತು? ಅಹಲ್ಯ ಇಂದುಮತಿ ತಾಳಕ್ಕೆ ತಕ್ಕನ ಕುಣಿತಾ ಇದ್ದಾಳಲ್ಲ, ಅದನ್ನು ತಡಿಬೋದಿತ್ತ? ನರಹರಿ ಹೆಂಡತಿ ಪರ ವಹಿಸ್ಕೊಂಡು ಅಣ್ಣನ್ನೇ ಎದುರಾಕೊಂಡಿದ್ದಾನಲ್ಲ, ಅದನ್ನು ತಡಿಬೋದಿತ್ತ? ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮನೆ ಮರ್ಯಾದಿನ ಮೀಡಿಯಾ ಮುಂದೆ ಹರಾಜ್ ಹಾಕಿದ್ರಲ್ಲ, ಅದನ್ನು ತಡಿಯಕ್ಕಾಗ್ತಿತ್ತ? ಹೇಳು. ನರಹರಿ ಅಣ್ಣ ಅಹಲ್ಯ ಅಕ್ಕ ಮನೆ ಬಿಟ್ಟು ಹೋಗಿದ್ದಾರೆ. ಅಹಲ್ಯ ಅಕ್ಕಂಗೆ ನಿಮ್ ಬೆಂಬಲ ಇದೆ. ಆರೋಪ ನನ್ನಿಂದ ನಿಮ್ ಮನೆ ಓಡಿತು. ಹಾಗಲ್ಲ ಇಂದುಮತಿ ಮೇಡಮ್, ನೀವು ದೊಡ್ಡವರು, ದೊಡ್ಡ ರಾಜಕೀಯ ಮಾಡಿ. ಮನೆ ಹೊಡೆಯೋದು ತೀರಾ ಸಣ್ಣದು, ಅದು ನಿಮಗ್ ಶೋಭೆ ತರಲ್ಲ. ನಮ್ಮನೆಯಲ್ಲಿ ವಯಸ್ಸಾದವ್ರೊಬ್ರು ಅನ್ನ ನೀರು ಬಿಟ್ಟು ಉಪವಾಸ ಕೂತಿದ್ದಾರೆ. ಅವ್ರಿಗೇನಾದ್ರೂ ಆದ್ರೆ ಯಾರಿಗೂ ಕ್ಷಮೆ ಇರಲ್ಲ, ನಿಮಗೂ. ಇದನ್ನ ಹೇಳೋಕೆ ನರಸಿಂಹ ಹೆಂಡತಿನ ಚೂ ಬಿಟ್ಟಿದ್ದಾನೆ. ವನಿತಂಗೋಸ್ಕರ ತಾವು ಕೆಲವು ತಿಂಗಳುಗಳ ಹಿಂದೆ ಹುಡುಕಾಡ್ಸಿದ್ರಿ, ಸಿಕ್ಕದ್ಲಾ? ಸಿಕ್ಕಿದ್ದಿದ್ರೆ ಅವತ್ತೇ ಅವಳ ಜೀವನದ ಕೊನೆಯ ಕ್ಷಣ ಮುಗಿದೋಗ್ತಾ ಇತ್ತು. ಅಡ್ರೆಸ್ ಕೊಡ್ಲಾ? ಅರಕೆರೆಯಲ್ಲಿದ್ದಾಳೆ, ಅವಳ ಕಥೆ ಮುಗಿಸ್ಬಿಡಿ. ಪರಶು ಸಾಹೇಬ್ರೆ, ಈ ಮಾತನ್ನ ನೀವು ಹೇಳ್ತಾ ಇದ್ದೀರಾ? ಏನ್ ಗುರು, ತಾವು ನನ್ನ ಬಗ್ಗೆ ತಪ್ಪು ತಿಳಿದ್ರೆ ಹೇಗೆ? ಅವಳು ಬಲೆಯಲ್ಲಿ ನಾನು ಬಿದ್ದಿದ್ದೇನೋ ನಿಜ, ಆದ್ರೆ ಅವಳು ತನ್ನ ಒರಿಜಿನಲ್ ಬಣ್ಣ ತೋರಿಸ್ಬಿಟ್ಲು. ನನ್ ಗಂಡ ಸಿಂಹದ ಹಾಗೆ ಮುಂದಿನಿಂದ ಹಲ್ಲೆ ಮಾಡ್ತಾರೆ, ನರಿಗಳ ಹಾಗೆ ಹಿಂದಿನಿಂದ ಅಲ್ಲ. ಒಂದ್ ಹೆಣ್ಣನ್ ಚೂ ಬಿಟ್ಟು ಅವ್ರ ಬೇಳೆ ಬೇಯಿಸ್ಕೋಬೇಕಾಗಿಲ್ಲ. ನಾನಿಲ್ಲಿ ಬಂದಿದ್ದು ಒಂದ್ ಮನೆ ಸೊಸೆಯಾಗಿ. ಆ ಮನೆ ಒಡಿತಾ ಇದೆ, ಅದನ್ನ ತಪ್ಪಿಸೋ ಪ್ರಯತ್ನ ಮಾಡಕ್ಕೆ. ಮನೆ ಒಡೆಯೋದು ಅಂದ್ರೆ ಏನ್ ಗೊತ್ತು ನಿಮ್ಗೆ? ಭಾವನೆಗಳೇ ಇಲ್ಲದ ರಾಜಕೀಯ ಮಾಡ್ತೀರಾ, ಹೇಗ ಅರ್ಥ ಆಗತ್ತೆ? ಇದೇ ಪ್ರಾಮಾಣಿಕತೆ ಬಿರುಸು ಅವತ್ತು ನಾನು ಟಿವಿಲೂ ನೋಡಿದ್ದೆ ಸಾವಿತ್ರಿ. ಹೊಟ್ಟೆ ಕಿಚ್ಚಾಗ್ತಿದೆ ನರಸಿಂಹನ್ ಬಗ್ಗೆ. ಕೆಲವ್ರಿಗೆ ಈ ಜನ್ಮದ ಪಾಪ ಮೀರೋ ಅಷ್ಟು ಹಿಂದಿನ ಜನ್ಮದ ಪುಣ್ಯ ಇರುತ್ತಂತೆ. ಅದಕ್ಕೆ ನಿನ್ನಂತ ಹೆಂಡತಿ ಸಿಕ್ಕಿದಾಳೆ. ನಿನಗಾಗಿ, ನಿನ್ನ ಪ್ರಾಮಾಣಿಕತೆಗಾಗಿ ಸಾವಿತ್ರಿ. ನಿನ್ನ ಮನೆ ಉಳಿಯೋದಕ್ಕೆ ಏನ್ ಮಾಡ್ಬೇಕೋ ಮಾಡ್ತೀನಿ. ನಿನಗೆ ಮಾತು ಕೊಡ್ತೀನಿ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ಈ ನಿನ್ ಸರಳತೆನೇ ನಿನ್ ಒಡವೆ, ನಿನ್ ಗುಣನೇ ಬಂಗಾರ.